ವಿಶ್ವವಿಖ್ಯಾತ ಮೈಸೂರು ದಸರಾ ಅಂದ್ರೇನೆ ಒಂದ್ ಸಂಭ್ರಮ. ಅದರಲ್ಲಿ ಇವರು ರೈತ ದಸರಾ ಅಂತ ಸಪರೇಟ್ ಆಗಿ ಆಯೋಜನೆ ಮಾಡಿದ್ದಾರೆ, ರೈತರಿಗೆ ಉತ್ತೇಜನ ಕೊಡುವ ಸಲುವಾಗಿ. ಇವತ್ತು ರಾಜ್ಯ ಮಟ್ಟದ ಹಾಲು ಕರೆಯುವಂತಹ ಸ್ಪರ್ಧೆ ನಡೀತಾ ಇದೆ. ಕಾಂಪಿಟೇಷನ್ ಇನ್ನೇನ್ ಸ್ಟಾರ್ಟ್ ಆಗ್ತಾ ಇದೆ, ಹೇಗ್ ನಡೀತೆ ನೋಡೋಣ. ಸದ್ಯಕ್ಕೆ ರಾಜ್ಯ ಮಟ್ಟದ ಹಾಲು ಕರೆಯುವ ಸ್ಪರ್ಧೆ ನಡೀತಾ ಇದೆ. ಈಗ ನಮ್ಮ ಜೊತೆ ರೈತ ದಸರಾ ಉಪ ಸಮಿತಿಯ ಮೆಂಬರ್ ಸೆಕ್ರೆಟರಿ ಡಾಕ್ಟರ್ ನಾಗರಾಜ್ ಅವರು ಇದ್ದಾರೆ. ಅವ್ರು ನಮ್ಗೆ ಹೆಚ್ಚಿನ ಇನ್ಫಾರ್ಮೇಶನ್ ನ ಕೊಡ್ತಾ ಹೋಗ್ತಾರೆ. ಸರ್ ಹೇಳಿ, ಈಗ ಕಾಂಪಿಟೇಷನ್ ಗೆ ಎಷ್ಟು ಹಸುಗಳು ಬಂದಿದ್ದಾವೆ, ಹೇಗೆ ಸೆಲೆಕ್ಟ್ ಮಾಡ್ಕೊಂಡಿದ್ ನೀವು ಅಂತ? ಇದು ರಾಜ್ಯಾದ್ಯಂತ ಇದು ರಾಜ್ಯ ಮಟ್ಟದ ಅಧಿಕ ಹಾಲು ಕರೆಯುವ ಸ್ಪರ್ಧೆ. ಪ್ರತಿ ಬಾರಿ ನಾವು ರೈತ ದಸರಾ ಉಪ ಸಮಿತಿಯ ಅಂಗವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೇವೆ. ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಈಗಾಗಲೇ ಅವು ಅನೇಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಅಲ್ಲೆಲ್ಲ ವಿಜೇತರಾದ. ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಿಂದ ತತ್ತರಿಸುತ್ತಿದ್ದ ಗ್ರಾಹಕರಿಗೆ ಇಲ್ಲಿದೆ ಅಚ್ಚರಿಯ ಸುದ್ದಿ. ಮಂಕಿ ಟ್ರಿಪಲ್ ವಿ ಡಿಟರ್ಜೆಂಟ್ ಪೌಡರ್ ಈಗ ದಾಖಲೆಯ ರಿಯಾಯಿತಿ ದರದಲ್ಲಿ ಗ್ರಾಹಕರ ಕೈ ಸೇರುತ್ತಿದೆ. 120 ರೂಪಾಯಿ ಮೌಲ್ಯದ 1.5 ಕೆಜಿ ಡಿಟರ್ಜೆಂಟ್ ಪೌಡರ್ ಈಗ ಕೇವಲ 84 ರೂಪಾಯಿ. ಇದು ಭಾರತದ ನಂಬರ್ ಒನ್ ಬ್ರ್ಯಾಂಡ್ ಮಂಕಿ 555 ಪೊರಕೆಯವರ ಕೊಡುಗೆ. ಜಾನುವಾರುಗಳನ್ನ ಹೆಚ್ಚು ಅಧಿಕ ಹಾಲು ಕೊಡುವಂತವನ್ನ ಇಲ್ಲಿಗೆ ತರ್ತಾರೆ ರಾಜ್ಯ ಮಟ್ಟದಿಂದ. ಪ್ರತಿ ಬಾರಿ ನಾವು ರೈತರನ್ನ ಪ್ರೋತ್ಸಾಹ ಮಾಡಲಿಕ್ಕೆ ಅವರಿಗೆ ಹೆಚ್ಚು ಹೈನುಗಾರಿಕೆಯಲ್ಲಿ ತೊಡಗಿಸಿಕೊಳ್ಳಿ ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಒಂದು ಸ್ಪರ್ಧೆಯನ್ನು ಏರ್ಪಡಿಸುತ್ತೇವೆ. ಇದು ರಾಜ್ಯಾದ್ಯಂತ ಬಹಳ ಪ್ರಚಲಿತವಾದದ್ದು. ದಸರಾ ಹಾಲು ಕರೆಯುವ ಸ್ಪರ್ಧೆನಲ್ಲಿ ಭಾಗವಹಿಸುವುದೇ ಒಂದು ಹೆಮ್ಮೆಯ ವಿಷಯ ಅವ್ರಿಗೆ. ಆದಾಗ್ಯೂ ಕೂಡ ಹೆಚ್ಚು ಅಧಿಕ ಹಾಲನ್ನ ಕೊಡುವಂತ ರಾಸುಗಳನ್ನ ವಿವಿಧ ಭಾಗಗಳಿಂದ ಕರ್ಕೊಂಡ್ಬರ್ತೀವಿ. ಅಲ್ಲಿ ಟಾಪ್ 3 ಅಂತ ಹಂಗ್ ಸೆಲೆಕ್ಟ್ ಮಾಡ್ತೀರಾ ಅಥವಾ ಹೇಗೆ? ವಿಶೇಷವಾಗಿ ಅಲ್ಲಿ ಯಾರು ಅಧಿಕವಾಗಿ ಸಪೋಸ್ ಕೆಲವು ಕಡೆ ಆ ಟಾಪ್ ಅಂದ್ರೂ ಬರೀ ಕೇವಲ ಕಡಿಮೆ ಆಗ್ತಿರ್ತದೆ. ಸೊ ಅಂತವ್ ಬರೋದಿಲ್ಲ. ಯಾರು ಅತ್ಯಂತ ಹೆಚ್ಚು ಸ್ಪರ್ಧೆಗೆ ಅವಶ್ಯಕ ನಿಯರ್ ಬೈ ಹಾಲು ಕರೀತವೋ ಅಂತವನ್ನು ಮಾತ್ರ ನಾವು ಬರ್ತವೆ ಇಲ್ಲಿ. ಓಕೆ, ಅಂದ್ರೆ ಅವರೆಲ್ಲರೂ ಇಲ್ಲಿಗೆ ಬರ್ತಾರೆ. ಕೆಲವು ಕಡೆ ಒಂದು 20 ಲೀಟ್ರ್ ಸಣ್ಣ ಜಿಲ್ಲೆಗಳಲ್ಲಿ ಒಂದು 20 ಲೀಟರ್ ಬರ್ತದೆ. ಅವರು ಇಲ್ಲಿ ಬರೋಕೆ ಹಿಂಜರಿಕೆ, ಯಾಕೆಂದ್ರೆ ನಾವು ಸ್ಪರ್ಧಿಸಿದ್ರು ಕೂಡ ಬಹುಮಾನವನ್ನ ಗೆಲ್ಲಕ್ಕೆ ಸಾಧ್ಯವಾಗದೇ ಇರ್ಬೋದು ಅಂತ. ಆದರೆ ನಾವೆಲ್ಲ ಮನವಿ ಮಾಡೋದಿಷ್ಟೇ, ರಾಜ್ಯಾದ್ಯಂತ ಎಲ್ಲ ರೈತರು ಇದು ಭಾಗವಹಿಸುವಿಕೆಯೇ ಒಂದು ಹಬ್ಬದ ರೀತಿ. ರೈತರನ್ನ ಪ್ರೋತ್ಸಾಹ ಮಾಡೋ ಉದ್ದೇಶದಿಂದ ಅವರು ಎಷ್ಟೇ ಹಾಲು ಕರೀಲಿ ಅವ್ರ ಹತ್ರ ಉತ್ತಮ ರಾಸುಗಳನ್ನ ಇಲ್ಲಿ ಪ್ರದರ್ಶನ ಮಾಡಬೇಕು. ಹಾಲು ಕರೆಯುವ ಜೊತೆಗೆ ರಾಸುವಿನ ತಳಿಯ ಪ್ರದರ್ಶನ ಇಲ್ಲ, ಆಮೇಲೆ ಹೈನುಗಾರಿಕೆಗೆ ಪ್ರೋತ್ಸಾಹ ಆಗುತ್ತೆ. ಅದಕ್ಕೋಸ್ಕರ ಪ್ರತಿ ಬಾರಿಯೂ ಸಹ ನಾವು ಎಲ್ಲ ಜಿಲ್ಲೆಯ ಎಲ್ಲ ರಾಜ್ಯದ ಎಲ್ಲ ಭಾಗದಿಂದ ರೈತರು ಬರಬೇಕು ಅಂತ ಆಹ್ವಾನ ಮಾಡಿಸ್ತೀವಿ. ದಕ್ಷಿಣ ಜಿಲ್ಲೆಗಳಿಂದ ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರ, ಕೋಲಾರ, ಬೆಂಗಳೂರು ನಗರ ಜಿಲ್ಲೆ, ಮಂಡ್ಯ, ಹಾಸನ, ಮೈಸೂರು, ಚಾಮರಾಜನಗರಗಳಿಂದ ಈ ಭಾಗಗಳಿಂದ ಹೆಚ್ಚು ರೈತರು ಈ ಭಾಗದಲ್ಲಿ ನಮ್ಮ ಹಾಲು ಕರೆಯ ಸ್ಪರ್ಧೆಗೆ ಭಾಗವಹಿಸ್ತಾರೆ. ಸರ್, ನೀವು ಸೆಲೆಕ್ಟ್ ಮಾಡ್ಕೊಳ್ಳೋದು ಹೇಗೆ? ಸೆಲೆಕ್ಟ್ ಒಂದೇ ಉದ್ದೇಶ, ಅದು ಕರು ಹಾಕಿರ್ಬೇಕು, ಕರು ಅದ್ರ ಜೊತೆಗಿರ್ಬೇಕು, ಆ ಕರು ಆ ಹಾಲನ್ನ ಕುಡಿಬೇಕು. ಸಪೋಸ್ ಕರು ಹಾಲು ಕುಡಿಲಿಲ್ಲ ಅಂತಂದ್ರೆ ಅದು ಅದ್ರ ಕರು ಅಲ್ಲ ಅಂತ ಅರ್ಥ. ಸೊ ಅದು ಮೊದಲನೇ ಕ್ರೈಟೀರಿಯ. ಅದು ಆರೋಗ್ಯವಂತವಾಗಿರ್ಬೇಕು, ಯಾವುದೇ ರೋಗ ಇರಬಾರ್ದು ಅದಕ್ಕೆ. ಸೊ ಉತ್ತಮ ಗುಣಲಕ್ಷಣಗಳನ್ನ ತಳಿಯ ಗುಣಲಕ್ಷಣ ಇಂಥದನ್ನ ಮಾತ್ರ ನಾವು ಹಾಲು ಕರೆಸ್ಕೊಳ್ತೀವಿ ಅಪ್ಪಣ. ಓಕೆ, ಇವಾಗ ಈಗ ಬೆಳಿಗ್ಗೆ ಮಾತ್ರ ಕಾಂಪಿಟೇಷನ್ ಆಗಲ್ಲ, ಸಂಜೆನೂ ಆಗುತ್ತೆ. ಹಾಲು ಕರೆಯುವ ಸ್ಪರ್ಧೆ ಬೆಳಿಗ್ಗೆ ಮತ್ತು ಸಂಜೆ ಒಂದು ದಿನದ ಹಾಲು ಎಷ್ಟು ಹೆಚ್ಚಿಗೆ ಹಾಲು ಕೊಡುವಂತ ಜಾನುವಾರು ಮಾತ್ರ ಬೆಳಿಗ್ಗೆ ಮತ್ತು ಸಂಜೆ ಎರಡೂ ಕ್ರೋಢೀಕರಿಸಿ ಅಧಿಕ ಹಾಲನ್ನು ಕರೆದ ರಾಸಿಗೆ ನಾವು ಪ್ರಥಮ ಮತ್ತು ದ್ವಿತೀಯ, ತೃತೀಯ ಮತ್ತು ಚತುರ್ಥ ಪ್ರೈಸ್ ಅನ್ನ 4 ವಿಶೇಷ ಬಹುಮಾನಗಳನ್ನು ಕೊಡ್ತೀವಿ. ಓಕೆ, ನಿನ್ನೆನೂ ಟ್ರಯಲ್ ಏನೋ ಮಾಡಿದ್ರಿ ಅಂತ ಕೇಳ್ಬೇಕು. ನಿನ್ನೆ ಆಕ್ಚುಲಿ ನಿನ್ನೆ ಮೊನ್ನೆ ಬಂದಿದ್ವು, 19 ತಾರೀಕು ಬಂತು. 20ನೇ ತಾರೀಕು ಬೆಳಿಗ್ಗೆ ಮತ್ತು ಸಂಜೆ ನಾವು ಅವುಗಳನ್ನ ಟ್ರಯಲ್ ಆಗಿ ಹಾಲು ಕರೆದಿರ್ತೀವಿ. ಬೆಳಿಗ್ಗೆ ಸಂಜೆ ಹಾಲು ಕರೆದ್ಮೇಲೆ ಕಂಪ್ಲೀಟ್ ಅದರ ಕೆಚ್ಚಲಲ್ಲಿ ಯಾವುದೇ ರೀತಿಯ ಹಾಲು ಉಳಿದಿರಬಾರ್ದು. ಸೊ ಅದು ಶೇಖರಣೆಯಾಗಿ ನಾಳೆ ಯಾವುದೇ ಕಾರಣಕ್ಕೂ ಆದರೂ ಅಧಿಕವಾಗಿ ಬರಬಾರ್ದು ಅನ್ನೋ ಉದ್ದೇಶದಿಂದ ಎಲ್ಲ ಹಾಲನ್ನು ಕರೆದು ತದನಂತರ ಬೇರೆ ಬೇರೆಯವರಿಂದ ಅದನ್ನು ಉಳಿದಿದೆಯ ಕೆಚ್ಚಲಲ್ಲಿ ಅಂತ ಹೇಳ್ಬಿಟ್ಟು ಜಡ್ಜ್ಗಳಿಂದ ಅದನ್ನು ಉಳಿದ ಹಾಲನ್ನು ನಾವು ಕರೆದು ಡ್ರೈ ಮಾಡಿರ್ತೀವಿ ಕಂಪ್ಲೀಟ್ ಕೆಚ್ಚಲ. ಸೊ ಇವತ್ತು ಫ್ರೆಶ್ ಆಗಿ ಇವತ್ತೇನು ಉತ್ಪತ್ತಿ ಆಗುತ್ತೋ ಆ ಜಾನುವಾರಿನಲ್ಲಿ ಅಷ್ಟಕ್ಕೆ ಮಾತ್ರ ನಾವು ಬಹುಮಾನ ವಿತರಣೆ ಫಿಕ್ಸ್ ಆಗಿರ್ತದೆ. ಸೊ ಹಾಗಾಗಿ ನೆನ್ನೆ ಕಂಪ್ಲೀಟು ಒಂದು ಲಾಸ್ಟ್ ಡ್ರಾಪ್ ಇರೋವರೆಗೂ ಕಂಪ್ಲೀಟ್ ಡ್ರೈ ಆಗಿರ್ತದೆ. ಸೊ ಇವತ್ತು ಏನು ಉತ್ಪತ್ತಿ ಆಗುತ್ತೋ ಅಂದರೆ ರಾತ್ರಿಯೆಲ್ಲ ಏನು ತನ್ನ ಶಕ್ತಿ ಇರ್ತದೋ ಅದರ ಶಕ್ತಿ ಸಾಮರ್ಥ್ಯದ ಮೇಲೆ ಆ ಹಾಲು ಎಷ್ಟು ಉತ್ಪತ್ತಿ ಆಗ್ತದೋ ಅದ್ರ ಮೇಲೆ ಇವತ್ತು ಅದರ ಡಿಸೈಡ್ ಮಾಡ್ತಾರೆ.
ಓಕೆ ಸರ್, ಇವಾಗ ನೆನ್ನೆಗೂ ಇವತ್ತಿಗೂ ಎಷ್ಟು ಡಿಫರೆನ್ಸ್ ಇರಬಹುದು ಮ್ಯಾಕ್ಸಿಮಮ್? ನೆನ್ನೆ ಹಾಲೆಲ್ಲ ಡ್ರೈ ಆಗಿರುತ್ತೆ, ಈಗ ಬೆಳಿಗ್ಗೆ ಸಪೋಸ್ 40 ಲೀಟರ್ ಕರೆದಿರ್ತದೆ, ಸಂಜೆ ಅದು 40 ಲೀಟರ್ ಗಿಂತ 44 ಲೀಟರ್ ವ್ಯತ್ಯಾಸ ಆಗಬರು. ಬೆಳಿಗ್ಗೆಗೂ ಸಂಜೆಗೂ ಅದೇ ಡಿಫರೆನ್ಸ್, ನೆನ್ನೆಗೂ ಇವತ್ತಿಗೂ ಅಷ್ಟೇ ಡಿಫರೆನ್ಸ್? ನಾವು ಗಣನೆಗೆ ಯಾವುದಕ್ಕೂ ಗಣನೆ ತಗೊಳ್ಳೋದಿಲ್ಲ. ಬೆಳಿಗ್ಗೆ ಮತ್ತು ಸಂಜೆ ಕರೆದಂತ ವ್ಯತ್ಯಾಸದಲ್ಲಿ 4 ಲೀಟರ್ ಅಂದ್ರೆ ಅದು ಹಾಲು ಉತ್ಪಾದನೆ ಇಳುವರಿ ಒಂದೇ ಸಮ ಇರಬೇಕು. ಒಂದೇ ಸಮ ಇರಬೇಕು ಅಂದ್ರೆ ಬೆಳಿಗ್ಗೆ 20 ಲೀಟರ್ ಬಂದ್ರೆ ಸಂಜೆ 20 ಲೀಟರ್ ಬರಬೇಕು. 1 ಲೀಟರ್ 2 ಲೀಟರ್ ವ್ಯತ್ಯಾಸ ಆಗ್ತದೆ. ಯೂಶುವಲಿ ಏನಾಗ್ತದೆ, ಬೆಳಿಗ್ಗೆ 20 ಲೀಟರ್ ಬಂದ್ರೆ ಸಂಜೆ 1 ಲೀಟರ್ ಕಡಿಮೆ ಆಗ್ತದೆ. ರಾತ್ರಿ ಎಲ್ಲ ಬಹಳ ವಿಶ್ರಾಂತಿಯಿಂದ ಸಮಚಿತದಿಂದ ಮೇವನ್ನ ಕಳಿಸಿ ಅದು ಉತ್ಪಾದನೆ ಜಾಸ್ತಿ ಆಗುತ್ತೆ. ಹಾಗಾಗಿ ಬೆಳಿಗ್ಗೆ ಒಂದ್ ಸ್ವಲ್ಪ ಯೂಶುವಲಿ 1-2 ಲೀಟರ್ ಜಾಸ್ತಿ ಇರ್ತದೆ, ಸಂಜೆ ಹೊತ್ತು 1 ಲೀಟರ್ ಕಡಿಮೆ ಇರ್ತದೆ. ಓಕೆ, ವಿನ್ನರ್ಸ್ಗೆ ಏನ್ ಕೊಡ್ತಿದ್ದೀರಾ? ವಿನ್ನರ್ಸ್ಗೆ 50,000 ಪ್ರಥಮ ಬಹುಮಾನ, ಒಂದು ಟ್ರೋಫಿ, ಸನ್ಮಾನ, ಜೊತೆಗೆ ಅವರಿಗೆ ಒಂದು ಪ್ರಶಂಸನಾ ಪತ್ರ ಇಷ್ಟನ್ನು ಕೊಡ್ತೀವಿ. ಓಕೆ, ನೆಕ್ಸ್ಟ್ ಎಷ್ಟು ಪ್ರೈಸಸ್ ಇದೆ ಓವರಾಲ್? ಒಟ್ಟು 4 ಪ್ರೈಸ್ಗಳಿದ್ದಾವೆ. ಆ 4ರಲ್ಲಿ ಪ್ರಥಮ ಬಹುಮಾನ 50,000, ದ್ವಿತೀಯ ಬಹುಮಾನ 40,000, ತೃತೀಯ ಬಹುಮಾನ 30,000, ಮತ್ತು ಚತುರ್ಥ ಬಹುಮಾನ 40,000. ಇಷ್ಟನ್ನ ಕೊಡ್ತೀವಿ. ಇದ್ರ ಜೊತೆಗೆ ಅವ್ರನ್ನ ಸನ್ಮಾನ ಮಾಡ್ತೀವಿ. 4 ಜನಕ್ಕೆ ಗೋಪಾಲಕರ ಸಂಘದ ವತಿಯಿಂದ ಅವರು ವಿಶೇಷವಾಗಿ ಒಂದು ಟ್ರೋಫಿಯನ್ನ ಕೊಡ್ತಾರೆ. ಜೊತೆಗೆ ನಮ್ಮ ರೈತ ಸತ ದಸರಾ ಉಪಸಮಿತಿಯಿಂದ ಅವರಿಗೆ ಒಂದು ಪ್ರಶಂಸನಾ ಪತ್ರ, ಜೊತೆಗೆ ಸನ್ಮಾನ ಮಾನ್ಯ ಮಂತ್ರಿಗಳು. ಇಷ್ಟನ್ನು ಮಾಡಿ ರೈತರನ್ನ ಹೆಚ್ಚು ಹೆಚ್ಚು ಭಾಗವಹಿಸಲಿ ಅಂತ ನಾನು ಮುಂದಿನ ವರ್ಷನೂ ಸಹ ನಿರಂತರವಾಗಿ, ಯಾಕೆಂದ್ರೆ ಇತ್ತೀಚೆಗೆ ಗ್ರಾಮೀಣ ಭಾಗದಲ್ಲಿ ಹೈನುಗಾರಿಕೆ, ಕೃಷಿ ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆಯಲ್ಲಿ ಹೆಚ್ಚು, ಯಾಕೆಂದ್ರೆ ಹಾಲು ಉತ್ಪಾದನೆ ಜಾಸ್ತಿ ಆಗಬೇಕು. ಸರ್ಕಾರ ಬಹಳ ಪ್ರೋತ್ಸಾಹ ಮಾಡ್ತಾ ಇದೆ. ಈಗಾಗಲೇ ಹೊಸ ಸರ್ಕಾರ ಬಂದು ಒಂದು 15 ದಿನದಲ್ಲಿ 3 ರೂಪಾಯಿ ಹಾಲನ್ನ ಜಾಸ್ತಿ ಮಾಡ್ತು. ಆ ಹಾಲನ್ನ ಉದ್ದೇಶ ಇಷ್ಟೇ, ರೈತರಿಗೆ ಹೆಚ್ಚಿಗೆ ಪ್ರೋತ್ಸಾಹ ಸಿಗಬೇಕು ಅಂತ. ಮತ್ತೆ ಪ್ರತಿ ಲೀಟ್ರಿಗೆ 5 ರೂಪಾಯಿ ಪ್ರೋತ್ಸಾಹ ಧನ ಕೊಡ್ತಾ ಇದ್ದೀವಿ. ಅದಕ್ಕೆ ಜೊತೆಗೆ ವಿವಿಧ ರೀತಿಯ ಸವಲತ್ತನ್ನ ಪಶುಪಾಲನಾ ಇಲಾಖೆ ಮತ್ತು ಸರ್ಕಾರದ ವತಿಯಿಂದ ಅವರಿಗೆ ಕೊಡ ಮಾಡ್ತಾ ಇದ್ದೀವಿ. ಇದು ಜಸ್ಟ್ 1 ರೌಂಡ್ ಆಗಿರೋದು. ಇದು ಇಷ್ಟಕ್ಕೆ ಕಾಂಪಿಟೇಷನ್ ಮುಗಿಯೋದಿಲ್ಲ, ಮತ್ತೆ ಸಂಜೆ ಮತ್ತೊಂದ್ ರೌಂಡ್ ಕಾಂಪಿಟೇಷನ್ ಇರುತ್ತೆ. ಅದ್ರಲ್ಲಿ ಫೈನಲ್ ವಿನ್ನರ್ ಯಾರು ಅನ್ನೋದನ್ನ ಡಿಸೈಡ್ ಮಾಡ್ತಾರೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಹೊಸಕೋಟೆ ಜೊತೆ ಅರ್ಪಿತ, ನ್ಯೂಸ್ ಫಸ್ಟ್ ಮೈಸೂರು. ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ.